आत्मीय विद्यार्थी मित्रे नम यूट्यूब चानल स्वागत तरगत ना हे तरगत विज्ञान विषय अध्याय लोह अलोह बहु आय्क प्रश्न नोड़ो एम सी क्यू प्रश्न नोड़ वंदने प्रश्ने ऐन मुक्त स्थित प्रकृत कंबू लोहरी एो लोह नमें प्रकृतिया भूगर्भदली है मुक्त स्थित प्रकृत लोह अंत कहते उत्तर नोड़ो चिन्न प्लैटिनम चिन्ना मत्तु प्लैटिनम इदू प्रकृतियल्ली मुक्त स्थितियल्ली सिक्ता इदे इदू प्रकृतियल्ली मुक्त स्थितियल्ली सिक्ता इदे एरडने प्रश्नेयन्न नोडोण वस्तुगळन्न गुंपुगळागि विंगडिसुव सुलभ विधान यावुदु वस्तुगळन्न गुंपुगळागि विंगडिसतक्कंत ओंदु सुलभ विधान यावुदु यावुदु निमगे रासायनिक गुणगळन्न भौतिक गुणगळन्न आ वस्तु ना नोड़ता इवे विधान नमें अत्यंत सुलभ आगता है यह भौतिक गुण नोड़ ना वस्तु सुलभवा विंगड़बू अौत गुण होल्द्र वस्तु सुलभवा ना विंगड़बू नर प्रश्ने लोह शुद्ध स्थित होैश करता है लोह शुद्ध स्थित होंपन डैश करियलता है करियलता है हाँ अदान लोहिय कांति अंत करीता अथवा होपु अंत कूड़ा ना हेलबू अदान लोहिय कांति अंत है लोहिय कांति अथवा होपु हाद ओके नर प्रश्न नोड़ो एला लोह रीतिया कठिणत नोड़ लोहप मेलमता है लोह गुणलक्षण ना नोड़ी गुणलक्षण ना लोहिय कांति अंत करीता अदे रीति इन गुण ऐनप अरे लोह कठिणत है लोह हार्ड आगिता है कठिन सामान्यवा ना बेंडे अथवा कटमे आगोदे एला लोह रीतिया कठिणत अंत कहते कठिणते लोहद लोह के बदलता है कठिणते लोहद लोह के बदलता है नंतर प्रश्न नोड़ो ಕೆಲವು ಲೋಹಗಳನ್ನು ಕುಟ್ಟಿ ತೆಳುವಾದ ಹಾಳೆಗಳನ್ನಾಗಿ ನಾವು ಮಾಡಬಹುದು ಹೌದಾ ಈ ಒಂದು ಗುಣವನ್ನ ಏನಂತ ಕರೀತಾ ಇದೀವಿ ಮೆಲಿಬಿಲಿಟಿ ಅಂತ ಕರೀತಾ ಇದೀವಿ ಈ ಒಂದು ಗುಣವನ್ನ ಏನಂತ ಕರೀತಾ ಇದೀವಿ ಮೆಲಿಬಿಲಿಟಿ ಅಂತ ಕರೀತಾ ಇದೀವಿ ಹಾಗಾದ್ರೆ ಚಿನ್ನ ಮತ್ತು ಬೆಳ್ಳಿ ಏನಿದೆ ಅತ್ಯಂತ ಹೆಚ್ಚಿನ ಕುಟ್ಟೆ ಗುಣ ಹೊಂದಿರತಕ್ಕಂತ ಲೋಹಗಳು ಲೋಹಗಳ ಕುಟ್ಟೆ ಮತ್ತು ತನ್ಯ ಗುಣಗಳಿಂದಾಗಿ ಆ ಒಂದು ಲೋಹಗಳಿಗೆ ನಾವು ವಿಭಿನ್ನ ಆಕಾರಗಳನ್ನು ಕೊಡಬಹುದು ಹೌದಾ ಈಗ ಇವುಗಳ ಒಂದು ಪ್ರಶ್ನೆ ಹೇಗೆ ಕೇಳಬಹುದು ಲೋಹಗಳನ್ನು ಕುಟ್ಟಿ ತೆಳುವಾದ ಹಾಳೆಗಳನ್ನಾಗಿ ಮಾಡುವ ಒಂದು ಗುಣ ಯಾವುದು ಯಾವುದು ಅದಕ್ಕೆ ಇರತಕ್ಕಂತ ಕುಟ್ಯತೆ ಈ ಒಂದು ಗುಣಕ್ಕೆ ಏನಂತ ಕರೀತಾ ಇದೀವಿ ನಾವು ಕುಟ್ಯತೆ ಅಂತ ಕರೀತಾ ಇದೀವಿ ಹೌದಾ ನಂತರ ಒಂದು ಪ್ರಶ್ನೆ ಅತಿ ಹೆಚ್ಚು ಕುಟ್ಯ ಗುಣ ಹೊಂದಿರುವ ಎರಡು ಲೋಹಗಳು ಎಂದರೆ ಅತ್ಯಂತ ಹೆಚ್ಚಿನ ಒಂದು ಕುಟ್ಟೆ ಗುಣ ಹೊಂದಿರತಕ್ಕಂತ ಅಂದ್ರೆ ತೆಳುವಾದ ಹಾಳೆಗಳನ್ನಾಗಿ ತೆಳುವಾದ ಹಾಳೆಗಳನ್ನಾಗಿ ಮಾಡಬಹುದಾಗಿರತಕ್ಕಂತ ಅತ್ಯಂತ ಹೆಚ್ಚಿನ ಒಂದು ಕುಟ್ಟೆತೆಯನ್ನು ಹೊಂದಿರತಕ್ಕಂತ ಎರಡು ಲೋಹಗಳು ಅಂದ್ರೆ ಚಿನ್ನ ಮತ್ತು ಬೆಳ್ಳಿ ಯಾವುದು ಚಿನ್ನ ಮತ್ತು ಬೆಳ್ಳಿ ನಂತರದ ಒಂದು ಪ್ರಶ್ನೆ ಲೋಹಗಳಿಗಿರುವ ಯಾವ ಗುಣದಿಂದ ಅವುಗಳಿಗೆ ನಮ್ಮ ಅಗತ್ಯತೆಗೆ ಅನುಗುಣವಾಗಿ ಆಕಾರಗಳನ್ನು ನಾವು ಕೊಡಬಹುದು ಕುಟ್ಟತೆ ಮತ್ತೆ ತನ್ಯತೆ ಕುಟ್ಟತೆ ಮತ್ತೆ ತನ್ಯತೆ ಕುಟ್ಟತೆ ಬಗ್ಗೆ ನೀವು ತಿಳ್ಕೊಂಡಿದ್ರಿ ತನ್ಯತೆ ಏನು
ತನ್ಯತೆ ಏನಂದ್ರೆ ಅದನ್ನ ತೆಳುವಾಗಿ ತಂತಿಯಂತೆ ಕೂಡ ನಾವು ಮಾಡಬಹುದು ಅತ್ಯಂತ ತೆಳುವಾದ ತಂತಿಯ ರೂಪವನ್ನ ನಾವು ಮಾಡಬಹುದು ಆ ಒಂದು ಗುಣಕ್ಕೆ ತನ್ಯತೆ ಅಂತ ಕರೀತಾ ಇದ್ದಾರೆ ಮುಂದೆ ಅದರ ಬಗ್ಗೆ ಪ್ರಶ್ನೆ ಬರುತ್ತೆ ನೋಡೋಣ ಮತ್ತೆ ಕುಟ್ಯತೆ ಮತ್ತು ತನ್ಯತೆ ಹೌದಾ ಕುಟ್ಯ ಮತ್ತು ತನ್ಯ ಅಂತ ಕೂಡ ನಾವು ಹೇಳಬಹುದು ನಂತರ ಅದೊಂದು ಪ್ರಶ್ನೆ ಹೌದಾ ತೆಳುವಾದ ತಂತಿಗಳನ್ನಾಗಿ ಎಳೆಯಬಹುದಾದ ಲೋಹಗಳ ಒಂದು ಸಾಮರ್ಥ್ಯಕ್ಕೆ ಡ್ಯಾಶ್ ಎನ್ನುತ್ತೇವೆ ಈಗನೇ ನಾವು ವಿವರಿಸಿದ್ವಿ ಏನಂತ ಕರೀತಾ ಇದೀವಿ ತನ್ಯತೆ ಅಂತ ಕರೀತಾ ಇದೀವಿ ಏನಂತ ಕರೀತಾ ಇದೀವಿ ತನ್ಯತೆ ಅಂತ ಕರೀತಾ ಇದೀವಿ ಡಕ್ಟಿಲಿಟಿ ಅಂತ ಕೂಡ ನಾವು ಇದನ್ನ ಇಂಗ್ಲಿಷ್ ನಲ್ಲಿ ಹೇಳ್ತಾ ಇದೀವಿ ಓಕೆ ನಂತರ ಅತಿ ಹೆಚ್ಚಿನ ತನ್ಯತೆ ಹೊಂದಿರುವ ಲೋಹ ಯಾವುದು ಚಿನ್ನ ಅತಿ ಹೆಚ್ಚಿನ ತನ್ಯತೆ ಹೊಂದಿರುವ ಲೋಹ ಯಾವುದು ಚಿನ್ನ ಒಂದು ಗ್ರಾಂ ಚಿನ್ನವನ್ನು ಡ್ಯಾಶ್ ಉದ್ದದ ತಂತಿಯನ್ನಾಗಿ ಎಳೆಯಬಹುದು ಹೌದಾ ಅತ್ಯಂತ ಉದ್ದದ ತಂತಿಯನ್ನಾಗಿ ಎಳೆಯಬಹುದು ಅಂತ ಹೇಳ್ತಾ ಇದ್ದಾರೆ ಎಷ್ಟೊಂದು ಉದ್ದ ಅಂದರೆ ಒಂದೇ ಒಂದು ಗ್ರಾಂ ಚಿನ್ನವನ್ನು ನಾವು ತೆಗೆದುಕೊಂಡು ಎಷ್ಟು ಗ್ರಾಮು ಎಷ್ಟು ಉದ್ದದ ತಂತಿ 2 ಕಿಲೋಮೀಟರ್ ಉದ್ದದ ತಂತಿಯನ್ನು ನಾವು ಎಳಿಬಹುದು 2 ಕಿಲೋಮೀಟರ್ವರೆಗೂ ಉದ್ದದ ತಂತಿಯನ್ನು ನಾವು ಎಳಿಬಹುದು ಅಂದರೆ ಅದರ ಒಂದು ತನ್ಯತೆಯ ಗುಣವನ್ನು ಇಲ್ಲಿ ತಿಳಿಸಲಾಗ್ತಾ ಇದೆ ನಂತರದ ಒಂದು ಪ್ರಶ್ನೆಯನ್ನು ನೋಡೋಣ ಅಡುಗೆ ಪಾತ್ರೆಗಳ ತಯಾರಿಕೆಯಲ್ಲಿ ಈ ಲೋಹಗಳನ್ನು ಬಳಸಲು ಕಾರಣವೇನು ನೋಡಿ ಲೋಹದ ಪಾತ್ರೆಗಳನ್ನು ನಾವು ಅಡುಗೆಗಾಗಿ ಉಪಯೋಗ ಮಾಡ್ತಾ ಇದ್ದೀವಿ ಅವುಗಳಿಗೆ ಒಂದು ಆಕಾರವನ್ನು ಕೊಡುತ್ತಾ ಇದ್ದಾರೆ ಹಾಗಾಗಿ ಅವುಗಳಿಗೆ ಲೋಹದ ಪಾತ್ರವನ್ನು ಉಪಯೋಗ ಮಾಡ್ತಾ ಇದ್ದೀವಿ ಆದರೆ ನಾವು ಯಾಕೆ ಪ್ಲಾಸ್ಟಿಕ್ಕನ್ನು ಉಪಯೋಗಿಸೋದಿಲ್ಲ ಹೌದಾ ಅದನ್ನು ನಾವು ನೋಡಿದರೆ ಹೇಳ್ಬೋದು ಯಾಕಂದರೆ ಅವುಗಳಿಗೆ ಸುಲಭ ಉಷ್ಣ ವಾಹಕಗಳಾಗಿರ್ತಾ ಇದೆ ಮತ್ತು ಅತ್ಯಂತ ಹೆಚ್ಚಿನ ಒಂದು ಕರಗುವ ಬಿಂದುವನ್ನು ಇರ್ತಾ ಇದೆ ಪ್ಲಾಸ್ಟಿಕ್ ಅದು ಸುಲಭವಾಗಿರ್ತಕ್ಕಂಥ ಉಷ್ಣವನ್ನು ವಾಹಕ ಆಗಿರೋದಿಲ್ಲ ಮತ್ತು ಆಮೇಲೆ ಅದೇನಾಗಿರಲ್ಲ ಕರಗುವ ಬಿಂದುವನ್ನು ಹೊಂದಿಲ್ಲ ಸ್ವಲ್ಪ ಬಿಸಿ ಮಾಡಿದರೆ ಅದು ಕರಗಿಬಿಡ್ತಾ ಇದೆ ಹಾಗಾಗಿ ಅದನ್ನು ಬಿಸಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಲೋಹಗಳಿಗೆ ಉಷ್ಣದ ಉತ್ತಮ ವಾಹಕಗಳಾಗಿವೆ ಮತ್ತು ಅವುಗಳಿಗೆ ಹೆಚ್ಚಿನ ಒಂದು ಕರಗುವ ಬಿಂದುಗಳಿರೋದ್ರಿಂದ ಅವುಗಳನ್ನು ಅಡಿಗೆ ಪಾತ್ರೆ ತಯಾರಿಕೆಯಲ್ಲಿ ಲೋಹಗಳನ್ನು ಉಪಯೋಗ ಮಾಡ್ತಾರೆ ನಂತರದ ಒಂದು ಪ್ರಶ್ನೆ ಉಷ್ಣದ ಅತ್ಯುತ್ತಮ ವಾಹಕಗಳಿಗೆ 2 ಉದಾಹರಣೆಗಳು ಹೌದಾ ನಾವು ನೋಡ್ಬೋದು ಉಷ್ಣದ ಅತ್ಯುತ್ತಮ ವಾಹಕ ಯಾವುದಪ್ಪ ಅಂದರೆ ಬೆಳ್ಳಿ ಮತ್ತು ತಾಮ್ರ ಉಷ್ಣದ ಅತ್ಯುತ್ತಮ ವಾಹಕ ಅಂತ ಹೇಳಲಾಗ್ತಾ ಇದೆ ಹೌದಾ ಬೆಳ್ಳಿ ಮತ್ತು ತಾಮ್ರಕ್ಕೆ ಹೋಲಿಸಿದರೆ ಉಷ್ಣದ 2 ದುರ್ಬಲ ವಾಹಕಗಳು ಯಾವುದು ಯಾವ್ಯಾವುದು 2 ದುರ್ಬಲ ವಾಹಕಗಳು ಸೀಸ ಮತ್ತು ಪಾದರಸ ಇವು ಕೂಡ ಏನಾಗಿದೆ ಲೋಹಗಳಾಗಿವೆ ಆದರೆ ಬೆಳ್ಳಿ ಮತ್ತು ತಾಮ್ರಗಳಿಗಿರ್ತಕ್ಕಂಥ ಉಷ್ಣ ವಾಹಕ ಏನಿದೆಯೋ ಯಾಕಂದರೆ ಉಷ್ಣ ವಾಹಕಗಳಂದರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಉಷ್ಣವನ್ನು ವರ್ಗಾವಣೆ ಮಾಡ್ತದೆ ಹೌದಾ ಒಂದು ಲೋಹವನ್ನು ತೆಗೆದುಕೊಂಡು ಒಂದು ತುದಿಯನ್ನು ಬಿಸಿ ಮಾಡಿದ್ವಂದರೆ ಆ ಒಂದು ಬಿಸಿ ಆ ಲೋಹದಿಂದ ಇನ್ನೊಂದು ತುದಿಯವರೆಗೆ ಹರಡ್ತಾ ಇದೆ ಇದನ್ನು ಉಷ್ಣ ವಾಹಕ ಅಂತ ಕರೀತಾ ಇದ್ದೀವಿ ಹೌದಲ್ಲೋ ಹಾಗೆ ಇವುಗಳಲ್ಲಿ ಹೆಚ್ಚಿನ ಉಷ್ಣ ವಾಹಕ ಅಂದರೆ ಬೆಳ್ಳಿ ಮತ್ತು ತಾಮ್ರ ಇದನ್ನು ಹೋಲಿಸಿದರೆ ದುರ್ಬಲ ವಾಹಕಗಳು ಅಂತಂದರೆ ಸೀಸ ಮತ್ತು ಪಾದರಸ ನಂತರದ ಒಂದು ಪ್ರಶ್ನೆ ನಾವು ಮನೆಗಳಲ್ಲಿ ತಾಮ್ರದ ತಂತಿಗಳನ್ನು ನೋಡಿದ್ದೀವಿ ನಮ್ಮ ವಿದ್ಯುತ್ ವೈರ್ಗಳಲ್ಲಿ ಅವುಗಳನ್ನು ಉಪಯೋಗಿಸ್ತಾರೆ ಆದರೆ ವೈರ್ ಮೇಲ್ಗಡೆ ಒಂದು ಪ್ಲಾಸ್ಟಿಕ್ PVC ರಬ್ಬರ್ ಹೊದಿಕೆ ಇರ್ತಾ ಇದೆ ಹೌದಾ PVC ಅಂದರೆ ರಬ್ಬರ್ ಹೊದಿಕೆ ಇರ್ತಾ ಇದೆ ತಂತಿ ತಾಮ್ರದ್ದು ನೇರವಾಗಿ ನಾವು ಮನೆಯಲ್ಲಿ ಉಪಯೋಗ ಮಾಡೋದಿಲ್ಲ ನಿಮ್ಮ ಮನೆಗಳಲ್ಲಿ ವಿದ್ಯುತ್ ಸಾಗಿಸುವ ತಂತಿಗಳು ಪಾಲಿವಿನೈಲ್ ಕ್ಲೋರೈಡ್ ಅಂದರೆ PVC ಅಥವಾ ರಬ್ಬರ್ ಅಂತ ಏನು ಹೇಳ್ತಾ ಇದ್ದೀವಿ ಅದರ ಒಂದು ಹೊದಿಕೆ ಹೊಂದಿರ್ತಾ ಇದೆ ಅದು ಯಾಕೆ ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಮನೆಯ ವಿದ್ಯುತ್ ಸಾಗಿಸುವ ತಂತಿಗಳಿಗೆ ಪಾಲಿವಿನೈಲ್ ಕ್ಲೋರೈಡ್ ಅಥವಾ ರಬ್ಬರ್ ಹೊದಿಕೆಯಿಂದ ಅದು ಆವೃತ್ತ ಆಗಿರ್ತಾ ಇದೆ ಯಾಕೆ ಅಂತ ಕೇಳ್ತಾ ಇದ್ದಾರೆ ಯಾಕೆ ಅಂದರೆ ಲೋಹಗಳೇನಿದೆ ವಿದ್ಯುತ್ ವಾಹಕಗಳು ಕೂಡ ಆಗಿದೆ ಹೀಗೆ ನಾವು ನೋಡಿದ್ವಿ ಅದು ಉಷ್ಣ ವಾಹಕ ಆಗಿತ್ತು ಅಂತ ಉತ್ತಮ ಉಷ್ಣ ವಾಹಕ ಆಗಿರೋದ್ರಿಂದ ಅಡುಗೆಯಲ್ಲಿ ಅದನ್ನು ಬಳಸಲಾಗ್ತಾ ಇದೆ ಆದರೆ ಈ ಲೋಹಗಳು ಏನಾಗಿದೆ ವಿದ್ಯುತ್ ವಾಹಕಗಳು ಕೂಡ ಆಗಿದೆ ವಿದ್ಯುತ್ ವಾಹಕ ಆಗಿದೆ ಅಂದರೆ ನಾವು ಬರಿಗೆಯಿಂದ ಅವುಗಳನ್ನು ನೇರವಾಗಿ ವಿದ್ಯುತ್ ಹರಿಯುವಾಗ ಮುಟ್ಟಿದರೆ ನಮಗೆ
ಕರೆಂಟ್ ಪಾಸ್ ಆಗ್ತಾ ಇದೆ ಹಾಗಾಗಿ ಅವುಗಳನ್ನು ನಾವು ಸುರಕ್ಷಿತವಾಗಿರಬೇಕು ಅಂತ ಹೇಳಿ ಅಲ್ಲಿ ಏನು ಮಾಡ್ತಾ ಇದ್ದಾರೆ PVC ವೈರ್ ರಬ್ಬರ್ ಹೊದಿಕೆಯನ್ನು ಅದರ ಮೇಲೆ ಆವೃತ ಆಗಿರ್ತಾ ಇದೆ ಹೌದಾ ಇದಕ್ಕೆ ಕಾರಣ ಏನಪ್ಪ ಅಂದ್ರೆ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು ಹಾಗಾಗಿ ಅವುಗಳ ಮುಖಾಂತರವಾಗಿ ಏನಾಗಿರ್ತಾ ಇದೆ ಕರೆಂಟ್ ಹರಿಯುತ್ತೆ ಅಂತಕ್ಕಂತದ್ರಿಂದ ಅವುಗಳಿಗೆ ರಬ್ಬರ್ ಹೊದಿಕೆಯನ್ನು ಹೊದಿಸಿರ್ತಾರೆ ಶಾಲಾ ಗಂಟೆಗಳನ್ನು ನಾವು ನೋಡಿದೀವಿ ಈ ಶಾಲಾ ಗಂಟೆಗಳನ್ನು ಲೋಹಗಳಿಂದ ಮಾಡಿರ್ತಾ ಇದ್ದಾರೆ ಯಾಕೆ ಮಾಡ್ತಾ ಇದ್ದಾರೆ ಶಾಲಾ ಗಂಟೆಗಳಲ್ಲಿ ಲೋಹಗಳನ್ನು ಉಪಯೋಗಿಸ್ತಾ ಇದ್ದಾರೆ ಯಾಕೆ ಯಾಕೆ ಅಂದರೆ ಯಾವುದೇ ಒಂದು ಗಟ್ಟಿಯಾಗಿರ್ತಕ್ಕಂತಹ ಒಂದು ವಸ್ತುವಿನಿಂದ ಅದನ್ನು ಹೊಡೆದಾಗ ಅದರಿಂದ ಶಬ್ದ ಉತ್ಪತ್ತಿ ಮಾಡ್ತಾ ಇದೆ ಅದರಿಂದ ಶಬ್ದ ಉತ್ಪತ್ತಿ ಮಾಡ್ತಾ ಇದೆ ಹಾಗಾಗಿ ಶಾಲಾ ಗಂಟೆಗಳನ್ನು ಲೋಹದಿಂದ ಮಾಡಿರ್ತಾ ಇದ್ದಾರೆ ಶಾಲಾ ಗಂಟೆಗಳನ್ನು ಲೋಹದಿಂದ ಮಾಡಿರ್ತಾ ಇದ್ದಾರೆ ನಂತರದೊಂದು ಪ್ರಶ್ನೆ ಒಂದು ಗಟ್ಟಿಯಾದ ಮೇಲ್ಮೈಗೆ ಬಡಿದಾಗ ಶಬ್ದ ಉಂಟು ಮಾಡುವಂತಹ ಲೋಹದ ಈ ಒಂದು ಗುಣ ಹೌದಾ ಶಬ್ದ ಉಂಟು ಮಾಡ್ತಾ ಇದೆ ಹೌದು ಗೊತ್ತಿತ್ತು ಆದರೆ ಏನಂತ ಕರೆಯಲಾಗ್ತಾ ಇದೆ ಶಾಬ್ದನ ಸೋನಾರಸ್ ಅಂತ ಕರೀತಾ ಇದ್ದೀವಿ ಏನಂತ ಹೇಳ್ತಾ ಇದ್ದಾರೆ ಶಾಬ್ದನ ಅಂತ ಕರೆಯಲಾಗ್ತಾ ಇದೆ ಈ ಒಂದು ಗುಣಕ್ಕೆ ಶಾಬ್ದನ ಅಂತ ಕರೆಯಲಾಗ್ತಾ ಇದೆ ನಂತರದೊಂದು ಪ್ರಶ್ನೆ ಅಲೋಹಗಳಿಗೆ ಕೆಲವೊಂದು ಉದಾಹರಣೆಗಳೆಂದರೆ ಹೌದಾ ಅನೇಕ ಅಲೋಹಗಳನ್ನು ಕೂಡ ನೋಡ್ಬೋದು ಆದರೆ ಹೆಚ್ಚಿನ ಒಂದು ಲೋಹಗಳಿದೆ ಪ್ರಕೃತಿಯಲ್ಲಿ ಹೆಚ್ಚು ಲೋಹಗಳನ್ನು ನಾವು ನೋಡ್ತಾ ಇದ್ದೀವಿ ಅಲೋಹಗಳ ಸಂಖ್ಯೆ ಕಡಿಮೆ ಇದೆ ಆದರೂ ಕೂಡ ಕೆಲವೊಂದು ಉದಾಹರಣೆಗಳನ್ನು ನಾವು ನೋಡಿದರೆ ಕಾರ್ಬನ್ ಗಂಧಕ ಅಯೋಡಿನ್ ಆಕ್ಸಿಜನ್ ಹೈಡ್ರೋಜನ್ ಆಮ್ಲಜನಕ ಇತ್ಯಾದಿ ಹೌದಾ ಸಾಮಾನ್ಯವಾಗಿ ಅಲೋಹಗಳು ಯಾವ ಸ್ಥಿತಿಯಲ್ಲಿ ಇರ್ತಾ ಇದೆ ಸಾಮಾನ್ಯವಾಗಿ ಅಲೋಹಗಳು ಯಾವ ಸ್ಥಿತಿಯಲ್ಲಿ ಇರ್ತಾ ಇದೆ ಸಾಮಾನ್ಯವಾಗಿ ನಾವು ನೋಡಿದ್ರೆ ಅಲೋಹಗಳು ಅವು ಘನ ಅಥವಾ ಅನಿಲ ಸ್ಥಿತಿಯಲ್ಲಿ ಇರ್ತಾ ಇದೆ ಘನ ಅಥವಾ ಅನಿಲ ಸ್ಥಿತಿಯಲ್ಲಿ ಇರ್ತಾ ಇದೆ ಆದರೆ ದ್ರವ ರೂಪದ ಅಲೋಹ ಯಾವುದು ಒಂದು ಅಲೋಹ ಏನಿದೆ ಅದು ಸಾಮಾನ್ಯ ಸ್ಥಿತಿಯಲ್ಲಿ ದ್ರವ ರೂಪದಲ್ಲೇ ನಮಗೆ ಸಿಗ್ತಾ ಇದೆ ಹೌದು ಬ್ರೋಮಿನ್ ಹಾಗಾದರೆ ಲೋಹಗಳ ಬಗ್ಗೆ ನೋಡೋಣ ಕೊಠಡಿನ ಉಷ್ಣತೆಯಲ್ಲಿ ದ್ರವ ರೂಪದಲ್ಲಿರ್ತಕ್ಕಂತಹ ಲೋಹ ಯಾವುದು ಪಾದರಸ ಹೌದಾ ಪಾದರಸ ಏನಿದೆ ಕೊಠಡಿಯ ಉಷ್ಣತೆಯಲ್ಲಿಯೂ ಕೂಡ ದ್ರವ ರೂಪದಲ್ಲಿ ಇರ್ತಾ ಇದೆ ನಂತರದ ಒಂದು ಪ್ರಶ್ನೆ ನೋಡಿ ಪಾದರಸವನ್ನು ಹೊರತುಪಡಿಸಿ ಕೊಠಡಿಯ ಉಷ್ಣತೆಯಲ್ಲಿ ಎಲ್ಲ ಲೋಹಗಳು ಯಾವ ರೂಪದಲ್ಲಿ ಇರ್ತಾ ಇದೆ ಘನರೂಪದಲ್ಲಿ ಇರ್ತಾ ಇದೆ ಯಾವ ರೂಪದಲ್ಲಿ ಇರ್ತಾ ಇದೆ ಘನರೂಪದಲ್ಲಿ ಇರ್ತಾ ಇದೆ ಲೋಹಗಳು ಹೆಚ್ಚಿನ ಕರಗುವ ಬಿಂದುವನ್ನು ಹೊಂದಿರ್ತಾ ಇದೆ ಹೌದಾ ಇದೊಂದು ಗುಣ ಇದೆ ಹೌದಾ ನೋಡಿ ಇದು ನಂತರದೊಂದು ಪ್ರಶ್ನೆ ಕೇಳ್ತಾ ಇದ್ದಾರೆ ಅದಕ್ಕೆ ಇಲ್ಲಿ ಒಂದು ವಿವರಣೆಯನ್ನು ನೀಡಿದ್ದಾರೆ ಲೋಹಗಳು ಹೆಚ್ಚಿನ ಕರಗುವ ಬಿಂದುವನ್ನು ಹೊಂದಿರ್ತಾ ಇದೆ ಅಂದರೆ ಅದು ಕರಗಿಸ್ಬೇಕಾಗಿತ್ತಂದರೆ ಅದಕ್ಕೆ ಹೆಚ್ಚಿಗೆ ನಾವು ಕಾಯಿಸಬೇಕಾಗ್ತಾ ಇದೆ ಹೆಚ್ಚಿನ ಉಷ್ಣತೆಯನ್ನು ಕೊಟ್ಟಾಗ ಮಾತ್ರ ಅವುಗಳು ಕರಗ್ತಾ ಇದೆ ಯಾವ ಲೋಹಗಳು ಆದರೆ ನಾವು ಒಂದು ಪ್ರಶ್ನೆ ಕೇಳಲಾಗ್ತಾ ಇದೆ ನಿಮ್ಮ ಹಸ್ತದ ಮೇಲೆ ಇಟ್ಟುಕೊಂಡರೆ ಕರಗುವ ಎರಡು ಲೋಹಗಳು ಯಾವುವು ನೋಡಿ ಅತ್ಯಂತ ಹೆಚ್ಚು ಉಷ್ಣತೆಯನ್ನು ಕೊಟ್ಟಾಗ ಮಾತ್ರ ಲೋಹಗಳು ಕರಗ್ತಾ ಇದೆ ಅಂತ ಕೇಳಿದ್ದೀವಿ ಆದರೆ ಕೆಲವೊಂದು ಲೋಹಗಳು ಏನಿದೆ ಸುಮ್ಮನೆ ನಮ್ಮ ಬಾಡಿ ಟೆಂಪ್ರೇಚರ್ ಅಂತ ಏನು ಹೇಳ್ತಾ ಇದ್ದೀವಿ ನಮ್ಮ ದೇಹಕ್ಕೆ ಇರ್ತಕ್ಕಂಥ ಒಂದು ಟೆಂಪ್ರೇಚರ್ ಏನಿದೆ ಆ ಒಂದು ಟೆಂಪ್ರೇಚರ್ನಲ್ಲಿ ಕೂಡ ಆ ಒಂದು ಉಷ್ಣತೆಯಲ್ಲಿ ಕೂಡ ಅದು ಕರಗ್ಬಿಡುತ್ತೆ ಹೌದಾ ಅದಕ್ಕೆ ಹೇಳ್ತಾ ಇದ್ದರೆ ನಿಮ್ಮ ಹಸ್ತದ ಮೇಲೆ ಇಟ್ಟುಕೊಂಡರೆ ಕರಗುವ ಎರಡು ಲೋಹಗಳು ಯಾವುವು ಯಾವುದು ಎರಡು ಲೋಹಗಳು ಗ್ಯಾಲಿಯಂ ಮತ್ತು ಸೀಸಿಯಂ ಯಾವ್ಯಾವುದು ಗ್ಯಾಲಿಯಂ ಮತ್ತು ಸೀಸಿಯಂ ಅತ್ಯಂತ ಕಡಿಮೆ ಕರಗುವ ಬಿಂದುವನ್ನು ಹೊಂದಿರುವಂಥ ಎರಡು ಲೋಹಗಳು ಅಂದರೆ ಮತ್ತೆ ಅದೇ ಗ್ಯಾಲಿಯಂ ಮತ್ತು ಸೀಸಿಯಂ ಅಂತ ನಾವು ಹೇಳ್ಬೋದು ಗ್ಯಾಲಿಯಂ ಮತ್ತು ಸೀಸಿಯಂ ಅಂತ ಹೇಳ್ಬೋದು ಓಕೆ ಮತ್ತೆ ಇದರ ಮುಂದಿನ ಭಾಗದೊಂದಿಗೆ ಪುನಃ ಭೇಟಿಯಾಗೋಣ ಧನ್ಯವಾದಗಳು